나와 하늘하신마 내게 계셨습나와 이번 팀 미팅 와이미 인사좀 할까 나 같아 이거 언니 얘기 말래 ತಂದಿರಿ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಂತ ಹೇಳಿ ಅಮ್ಮನ್ನೇನು ಮಕ್ಕಳಿಗೆ ಉಣ್ಣಿ ಆಗಿದ್ದು ತಂಬೆ ಆಗಿದ್ದು ಏನ್ ಮಾಡ್ರಿ ಅದಕ್ಕೆ ಅದಕ್ಕೆ ನಾವು ಹುಳಿ ಮಜ್ಜಿಗೆದ ಔಷಧ ಮಾಡಿದ್ದೀವ್ರಿ ಅದ ನಾವ್ ಮಾಡಿಟ್ಟಿದೀವ್ರಿ ನಿಮ್ಗೆ ತೋರಿಸ್ತೇವಿ ಒಂದ್ ತಿಂಗಳಾಯ್ತ್ರಿ ನಾವ್ ಹಚ್ಚಿದಕ್ಕ ಅವಾಗೆಲ್ಲಾ ಹೋಗಿದ್ದು ಆದ್ರ ಬಿ ಒಂದೊಂದ್ ಆಗಿದಾವ ಒಂದೊಂದ್ ಆಗಿದಾವು ಈಗ ಅವ್ ತತ್ತಿರ್ತಲ್ಲ ತತ್ತಿ ಒಡೆದ ಮತ್ತ ಆಗದಾವ ಒಂದೊಂದ ಈಗ ಮತ್ತ ನಾವ್ ಹಚ್ಚಾವ್ರದಿ ಈಗ ಮತ್ತ ಸದ್ಯದಾಗ ಎಲ್ಲಾ ತಯಾರ ಮಾಡ್ಕೊಂಡಿದ್ವಿ ಮತ್ತ ಹಚ್ಚತ್ನಾಗ ಯಾವತ್ತೂ ಹಿಂಗ್ ಗುರುಪಾಟಿ ಹಚ್ಚಕೋತ ಹೋಗ್ರಿ ನಮ್ ಕರಿಗೆಲ್ಲ ಹಿಂಗ ಇಷ್ಟು ತಾಂಡಿ ಆಗಿದಾವ್ ನೋಡ್ರಿ ಬಹಳ ಆಗಿದಾವ್ರಿ ನೋಡ್ರಿ ಅಂದ್ರೆ ಅವ ನಾ ಔಷಧ ಮಾಡಿದ್ಯಾನ್ರಿ ಅದನ್ನ ಹಚ್ಚ್ರಿ ಅದನ್ನ ಔಷಧ ಎಲ್ಲಾ ಹೋತಾವ ಹೋತಾವ್ರಿ ಎಲ್ಲಾ ಹೋತಾವ ಇವ ಇದ ಹಿತ್ತಾಳಿ ಇದನ್ನ ಒಂದ್ ಲೀಟರ್ ಮಜ್ಜಿಗೆ ಅದಾವ್ರಿ ಇದನ್ನ ಹಿತ್ತಾಳಿ ಬಾಂಡ್ಯದಾಗ ಮೂರ್ ದಿವ್ಸ ಇಡೋದ್ರಿ ಅದ ಹುಳಿ ಮಜ್ಜಿಗೆ ಹಿತ್ತಾಳಿದ ಅದ್ ಕಿಲಬ್ ಬಿಡ್ತೈತ್ರಿ ಅದು ಹುಳಿ ಆತಾವ್ರಿ ಮಜ್ಜಿಗೆ ಕಿಲಬ್ ಬಿಡ್ತೈತಿ ಇದ ಕಾಂಗ್ರೆಸ್ ಒಂದ್ ಹಿಡಿ ರೀ ಒಂದ್ ಹಿಡಿ ಕಾಂಗ್ರೆಸ್ ರೀ ಇದನ್ನ ಎಲ್ಲಾ ತಪ್ಪಲ ಹಿಂದ ಹರಿಯೋದ ಹಿಂಗ ಇದನ್ನೆಲ್ಲ ಹರಿಯದ ಮತ್ತೆ ಹಿಂಗ ಒಂದ್ ಜರ ನೀರ್ ಹಾಕಿ ಇದನ್ನ ಜಜ್ಜೋದ್ರಿ ಇದನ್ನ ಜಜ್ಜಿ ರಸ ತಕ್ಕೋದ್ರಿ ಇತ್ರದ ಒಂದ್ ಬಟ್ಲ ಆಗತ್ ಕಾಂಗ್ರೆಸ್ ರಸ ಐತ್ರಿ ಇದು ಒಂದ್ ಬಟ್ಲ ಆತರ ಮಜ್ಜಿಗೆ ಆಯ್ತ ಇದ ಬೇನ್ ತಪ್ಪಲ ರೀ ಇದು ಒಂದ್ ಹಿಡಿ ಆಗತ್ತ ಹಿಂಗ್ ಹರಿಯೋದ್ ಹಿಂಗ ಹಿಂಗೆಲ್ಲಾ ಹರ್ಕೋ ಇದನ್ನ ಇವೆಲ್ಲ ಇದ್ ಕಾಯಿ ಇದ್ರದ್ದು ನಡಿತೈತಿ ಅಂತ ಹಿಂಗ್ ಹರ್ಕೋದ್ರಿ ಅದು ಇದಕ್ಕೂ ಒಂದ್ ಸ್ವಲ್ಪ ನೀರ್ ಹಾಕಿ ಜಜ್ಜೋದ್ ಇದು ಜಜ್ಜಿ ಹಾ ಇದನ್ ನೀರ್ ಹಾಕಿ ತಾನ ರಸ ಬಿಡ್ತೈತಿ ಒಂದ್ ಹಿಡಿ ಆಗಟ್ ತಗೋದ್ರಿ ಒಂದ್ ಹಿಡಿ ಒಂದ್ ಬಟ್ಲ ಆಗುವಟ್ಟ ಹಾ ಒಂದ್ ಬಟ್ಲ ರಸ ಆಗ್ಬಿಟ್ರಿ ಹಾ ಆತರ ಒಳಗ ಕುಡ್ಸೋದ್ರಿ ಅಯ್ಯದ ಒಂದ್ ಬಟ್ಲ ಬೇನ್ ರಸ ಐತ್ರಿ ಇದನ್ನ ಆತರ ಒಳಗ ಹಾಕ್ಬೇಕ್ರಿ ಮಜ್ಜಿಗೆ ಹುಳಿ ಮಜ್ಜಿಗೆ ಅಂತ ಇದ ನಾಕ್ ಗಡ್ಡಿ ಬಗಳಿ ತಗೋದ್ರಿ ಅದನ್ನ ಸುಲಿಯೋದಲ್ಲ ಸುಲಿದ ಸಣ್ಣ ಜಜ್ಜೋದ್ರಿ ಆ ರಸದಾಗ ಕೂಡ್ಸೋದ್ ಇತ್ತ ನಿಮ್ಗೆ ಹಾ ಕೂಡ್ಸೋದ್ ಸಣ್ಣಂಗೆಲ್ಲ ಹಿಂಗ ಇದನ್ನ ಎಲ್ಲ ಸುಲಿಯೋದ ಹಿಂಗ ಹಾ ಅಂತ ಈ ಕಲ್ಲೇನ ಜಜ್ಜೋದ್ರಿ ಸಣ್ಣಂಗೆ ಗೊಟ್ಟೆ ಎಲ್ಲ ಸುಲಿದ ಹಿಂಗ ಜಜ್ಜೋದ್ರಿ ಅದನ್ನ ಇದ ಒಂದ್ ಲೀಟರ್ ಮಜ್ಜಿಗೆ ರೀ ಅದ ಆಯ್ತ್ರಿ ಇದ ಬೇನ್ ರಸ ರೀ ಒಂದ್ ಬಟ್ಲ ಅಂತ ಇದ ಕಾಂಗ್ರೆಸ್ ರಸ ಒಂದ್ ಬಟ್ಲ ಅಂತ ಇದ ಬಳ್ಳುಳ್ಳಿ ರೀ ಹಾ ಇದನ್ನೆಲ್ಲ ಕೂಡ್ಸೋಯಿ ಹಚ್ಚೋದ್ರಿ ಅದಕ್ಕೆ ಇದೆಲ್ಲ ಹಿಂಗ ಕೂಡ್ಸೋದ್ರಿ ಇದನ್ನ ಹಿಂಗ್ ತೋರ್ಸೋದ್ರಿ ಹಿಂಗ್ ಅರ್ಬಿರೋ ಹಚ್ಚಿದ್ರೆ ಭಾಳ ಚಲೋದ ಹಿಂಗ್ ಯಾವತ್ತೇ ಹಿಂಗ್ ಗುರುಪಾಟಿ ಹಿಂಗ್ ಹಚ್ಚಗೋತ ಹೋಗೋದ್ ನೋಡ್ರಿ ಹಿಂಗ್ ಹಚ್ಚಗೋ ತುಂಬಿಕೊಂಡು ಹೋದ್ರಿ ಕಣ್ಣಿನ ದಂಡಕ್ಕೆ ಏನ್ ಮಾಡ್ದ ಹಿಂಗ್ ಸೈಡ್ ಹಿಂಗ್ ಹಚ್ಚೋದ್ರಿ ಹಿಡಿಯದ ಹಿಡಿದ ಹಚ್ಚೋದ್ರಿ ಹಿಂಗ್ ಯಾವತ್ತ ಹಿಂಗ್ ಗುರುಪಾಟಿ ಹಚ್ಚೋದ್ ನೋಡ್ರಿ ಗುರುಪಾಟಿ ಹಚ್ಚಗೋತ ಹೋತಂದ್ರ ರೀ ಬರ್ತಾವ ಒಂದ್ ಅರ್ಧ ತಾಸ ನಂತರ ಎಲ್ಲ ಸ್ವಚ್ಛ ಹುಡುಗದ ಹುಡುಗಿ ಅಂತ ಬ್ಯಾರೆ ಜಾಗ ಕಟ್ಟೋದು ಒಳಗ್ ತಂಪದಾಗ ಕಟ್ಟೋದ್ರಿ ಹಾ ಹಚ್ಚಿದ ಪಟ್ಟಿ ಬಿಸಿಲಿಗೆ ಕಟ್ಟೋದ್ರಿ ಅದ ಮತ್ತೆ ಕಣ್ಣಿನ ದಂಡಕ್ಕೆ ಹಿಂಗ್ ಹಿಡಿಯೋದ್ರಿ ಹಿಂಗ್ ಹಚ್ಚೋದ್ರಿ ಇದ್ರೈತಿ ನೀರ್ ಐತ್ರಿ ಅಲ್ರಿ ಈಗ ಅದ ಕುದಿ ಕುದಿ ಬಂದ್ ಬಳಕ್ರಿ ಅದಕ್ ಬೇವಿನ ಎಲೆ ಹಾಕ್ರಿ ಒಂದ್ ಐದ್ ಹತ್ತು ಮಿನಿಟ್ ಕುದಿಸಿದ್ರಿ ಕುದಿಸಿದ ಬಳಕ ಅದ ಕೈ ಎಲ್ಲ ಬಿಡ್ತೈತ್ರಿ ಬಿಟ್ಟಿದ್ ಬಳಕ್ರಿ ಅದಕ್ಕ ಬೇವಿನ ತಪ್ಪಲ್ ನೀರ್ ಏನತ್ರಲ್ಲ ಸುಡು ಸುಡುನ ನೆಲಕ ಹಾಕ್ಬೇಕಲ್ರಿ ಇದ್ರಿ ನೀರ್ ಕುದಿ ಬಂದಲ್ರಿ ಕುದಿ ಬಂದದಕ್ರಿ ಇದನ್ನ ಹಾಕ್ರಿ ಅಷ್ಟು ಎಲ್ಲ ಹಾಕ್ರಿ ಇದನ್ರಿ ಹಾಕಿ ಒಂದ್ ಐದ್ ಹತ್ತು ಹದಿನೈದು ನಿಮಿಷ ಕುದಿಬೇಕ್ರಿ ಅದು ಹಾ ರೀ ಒಂದ್ ಹತ್ತು ಹದಿನೈದು ನಿಮಿಷ ಕುದಿತಂದ್ರ ರೀ ಎಲ್ಲ ಇದ್ರಿ ಕೈ ಹಿಂಗೆ ಬಿಡ್ತೈತ್ರಿ ಇದು ಕಟ್ಗಿ ತಗೊಂಡ್ ತಿಳಿಯಾಡ್ರಿ ಒಂದ್ ಸ್ವಲ್ಪ ಕುದಿತೈತಿ ಅಲ್ರಿ ಕುದ್ ಕೊಡ್ಲೆ ರೀ ಕೈ ಬಿಡ್ತೈತ್ರಿ ಕುದಿತಂದ್ರ ರೀ ಈ ರೀತಿ ನೀರ್ ತಗೊಂಡ್ರಿ ಇದನ್ರಿ ಹೀಗೆ ಹಾಕಿದ್ರ ರೀ ಒಂದ್ ಎರಡ್ ಇಂಚ್ ಇದು ಒಟ್ಟು ಹಾಕಿದ್ರ ರೀ ಇದ ಒಂದ್ ಸ್ವಲ್ಪ ಪಾಡ್ರಿ ಇದು ಯಾಕಂದ್ರಿ ರೀ ಎರಡ್ ಇಂಚ್ ಹಾಕಿದ್ರ ಇಳಿದ್ ಬೆಳಕನ್ನಾರಿ ಎಲ್ಲ ಇದಾಗ್ತಾವ್ರಿ ಮೇಲೆ ಮೇಲೆ ಹೊಡೆದ್ರೆ ನಾವ್ ಹಂಗಿಲ್ಲ ಅಂದ್ರ ರೀ ತಳಗ್ರಿ ಅದ್ರ ಮೊಟ್ಟೆ ರೀ ಸಣ್ಣ ಸಣ್ಣ ಮರಿ ಇದು ಇರ್ತಾವಲ್ರಿ ಅವು ಎಲ್ಲ ಇದಾಗ್ಬಿಡ್ತಾವ್ರಿ ಎಲ್ಲ ರೀ ಸಾಯ್ತಾವ್ರಿ
ಇದು ಗೂಟದ ಸಂಡಿ ಐತೆ ಅನ್ನೈತೆ ಅಲ್ರಿ. ಇದನ್ನ ಗೂಟ ಸಂಡಿ ಒಂದ್ ಸ್ವಲ್ಪ ಬಳೋತನ ಹಾಕಿದ್ರ ರೀ, ಇವಕ್ಕ ಸುತ್ತ ಕಡೆ ಗೂಟ ಸಂಡಿಗೆ ರೀ ಬಡ್ಯಾಗ ಹೋಗಿ ಕೂತಿರ್ತಾವ ರೀ. ಬಳೋತನ ಹಾಕಿದ್ರ ರೀ ಒಂದ್ ಸ್ವಲ್ಪ ಎಲ್ಲ ಇದ ಸಾಯ್ತಾವ ರೀ. ಅದಕ್ಕೆ ಹದಿನೈದು ದಿವಸಕ್ಕೊಂದ್ರಿ ಒಂದ್ ಎರಡ್ ಮೂರ್ ಗ್ರಾಮ್ ಮಾಡ್ರ ರೀ. ದನಗಳಿಗೆ ಇರಂಗಿಲ್ರಿ, ಮತ್ತೆ ಇದು ನೆಲದಾಗೂ ಇರೋದಲ್ರಿ. ಅವ್ರು ಇದೆಲ್ಲ ಮಾಡ್ತಿರಲ್ರಿ, ಈಗೆಲ್ಲ ನೀರೆಲ್ಲ ಹಿಂದಿಸ್ತೀರಿ, ಎಷ್ಟ ತಾಸ ನಂತರ ನಾವು ಕೊಟ್ಟಿಗೆಗೆ ದನಗಳು ಕಟ್ಟಬೇಕು? ಒಂದ್ 8 ತಾಸಿನ ನಂತರ ಒಳಗ್ ಕಟ್ಟ್ರಿ ನಡಿತೈತ್ರಿ. 8 ತಾಸ ನಂತರ ಕಟ್ಟ್ರಿ. ಹಾಗಾಗಿ ದೊಂಬಿ ಇದು ಕಾಂಬಿ ಎಲ್ಲ ಸತ್ತಿರ್ತಾವ್ರಿ? ಹಾ ರೀ, ಸತ್ತಿರ್ತಾವ್ರಿ. ಮಾತ್ರ ಅನುಕೂಲ ಐತ್ರಿ, ದೊಡ್ಡದಾಗೈತ್ರಿ. ಆದ್ರ ರೀ ಕುಣಚಿ ಆಗ್ರಿ, ನೀರ ನಿಂದ್ರಬಾರದ್ರಿ. ಮತ್ತೆ ರೊಜ್ಜ ಬಾಳ ಆದ ಅಂದ್ರ ರೀ ದನಗಳಿಗೆ ನನಾರಿ ಇವು ಚಿಕ್ಕಾಡ್ರಿ, ಉಣ್ಣಿ ಬಾಳ ಆಗ್ತಾವ್ರಿ. ದಿನ ತೊಳೆದ್ರೆ ಚಲೋ ರೀ ಮಾತ್ರ ರೀ. ಆದ್ರೆ ನಮ್ಗ ಹಿಂಗ ರೈತರ ಒಬ್ಬಟ್ಟಿಗೆ ಯಾರು ಇರ್ತೀವ್ರಿ, ಆಗಂಗಿಲ್ರಿ. ಹಿಂಗಾಗ್ರಿ ನಾವು ಯಾವ ವಾರದಾಗ ಎರಡು ಬರೀ ರೀ ತೊಳಿಬೇಕ್ರಿ. ಎರಡು ಬರೆ ಅಥವಾ ಮೂರು ಬರೆ ನಡೀತೈತ್ರಿ. ಕಮ್ಮಿ ಹಾಕಾವ್ರಿ ಮಾತ್ರ. ಈಗ ಅಂದ್ರ ರೀ ಗಾಳಿ ಗಾಳಿ ಬೆಳಕ ಎಲ್ಲ ಇದ್ರ ರೀ ದನಗೊಳ ಚಲೋ ಇರ್ತಾವ ರೀ. ಯಾಕಂದ್ರೆ ಕತ್ಲೆ ಇದ್ರ ರೀ ದನಗೊಳಗ್ರಿ ಏನಂತಿರಲ್ಲ ರೀ, ಅವ್ ಕತ್ಲೆನಾರಿ ಅವಕ್ಕೂ ಉಸಿರಾಟದ್ರ ತೊಂದ್ರೆ ಆಗ್ತಾವ ರೀ ಅಟ. ಆದ್ರೂ ಸ್ವಚ್ಛ ಇದ್ರ ನಮ್ಗ ಕೊಟ್ಟಿಗೆ ಇದ್ದದ ಚಲೋ ರೀ. ಮನೇಲಿ ಮಾಡಕೋದ ಅನುಕೂಲ್ರಿ, ಯಾಕಂದ್ರೆ ಹೊರಗಿಂದ ತರೋಕಿತ್ಲರಿ, ಹೊರಗಿಂದ ತಂದಿದ್ದೇನತ್ತಲ್ರಿ ರೊಕ್ಕನು ಖರ್ಚಾಕವ್ರಿ. ರೊಕ್ಕ ಖರ್ಚಾದ್ರಲ್ಲಿ ದನಗಳ ಹೆಸರು ದನಗಳ ಶರೀರನು ಬಾದ್ ಆಗ್ತೈತ್ರಿ. ಮತ್ತ ಅದು ವಿಷಕಾರ ಇರ್ತೈತ್ರಿ ದನ ಕೈಗಾದ್ರು, ನಮ್ಮ ಶರೀರ ಕೈ ತೊಳ್ಕೊಲಿಲ್ಲ ಅಂದ್ರೆ ನಮ್ಮ ಶರೀರದಾಗ ಹೋದ್ರು ನಮಗೂ ವಿಷಕಾರಿ ಆಕತ್ರಿ. ಮತ್ತ ರೀ ಹುಡುಗರನ್ನು ಯಾರ ಅನ್ರಿ ಅವಕ್ಕ ಇದ್ ಬಾಳ ಆಗ್ತೈತ್ರಿ, ಶರೀರಕ್ಕೆ ದೋಖಾ ಕೊಡ್ತೈತ್ರಿ. ಖರ್ಚು ಅಂತೂ ಇದಕ್ಕೆ ಇರಂಗಿಲ್ರಿ, ಅದ್ರ ರೀ ಅದ್ ಖರ್ಚು ಬಾಳ ಆಗ್ತೈತ್ರಿ.